ಹೊಂಟಾವ ರೇವಣ ಸಿದ್ಧಗೆ ಜಾಡಿಗಮ್ಮಳೆ ಹೊಂಟಾವ ಪಟ್ಟದ ಪ್ರಭು ದೇವರಿಗೆ ಹುಟ್ಟಿಗಮ್ಮಳೆ ಹೊಂಟಾವ ಶಿವನ ಸದನ ಹೊಂಟಾವ ಕೈಲಾಸದ ಮಾಲಿ ಹೊಂಟಾವ ಖಂಡಗ ಪರ್ವ ಹೊಂಟಾವ ಕೂಡಿ ಬಂದ ಕಾರಣ ಮಾಡುತ್ತಿರುತ್ತೇವೆ. ಹಾಗಾದರೆ ಯಾರ್ಯಾರನ್ನು ಕರೆಸಲು ದೇವ ನಿಮ್ಮಕ್ಕ ಮಾವ ಬಂದರ ಸುಮ್ಮನೆ ಬರುವಕ್ಕೆಲ್ಲ ಸುಮ್ಮನೆ ಹೋಗಕ್ಕಲ್ಲ. ಎತ್ತ ಗಂಟಲ ಬೇಡಕ್ಕೆ ಎಮ್ಮಿ ಜನಗೆ ಬೇಡಕ್ಕೆ ಆಕಳ ಬಳ್ಳಿ ಬೇಡಕ್ಕೆ ವಜ್ರವಾಳಿ ಬೇಡಕ್ಕೆ ಮೇಲೆ ಗೆಜ್ಜಿ ಟೆಕ್ಕಿ ಬೇಡಕ್ಕೆ ಇಲ್ಲದೊಂದು ತಂದರೆ ಎಲ್ಲಿ ತಂದು ಕೊಡ್ದಪ್ಪ ದೇವ. ಹಾಗಾದ್ರೆ ಯಾರನ್ನು ಕರೆಸಲು ಕೋಮಾಲಿ ಕೂಡಿ ಬಂದ ಕಾರಣಕ್ಕ ನನ್ನ ತಾಯಿನ ಕರೆಸಲು ಮೇಲೆ ಬಂದ ಕಾರಣಕ್ಕ ನಿನ್ನ ಅಕ್ಕನ ಕರೆಸಲು ದೇವ. ನಾ ತಾಯಿ ಮಡಲಲ್ಲಿರುವಾಗ ಬಂಕಿ ಬುತ್ತಿಯೊಳಗೆ ಸಾಬರಿಸಿದ್ದ ಸೂರ್ಯಂತೆ ಸುಬ್ಬವ ನಡ ಹಿಡಿ ನಾಗನ ಕೈಗೂ ಉಕ್ಕಿ ನುಗುರು ಕೊಟ್ಟು ಹಡ್ಡೆ ಅಂತ ನಿಮ್ಮಪ್ಪ ಪರಮನೀತ ನಾರಾಯಣ ಸೋಲು ಬಹುಸೆ ಹೇಳಿ ಅಡಿ ಪಾಲ ಮಾಡಿದ್ದ ಕಾಡು ರುದ್ರ ಭೂಮಿ ಕೊದಲಿಗೆ ನಂದನ ಬರಲಾಗ ದೈತ್ಯರ ಕೊಟ್ಟು ಕೊಟ್ಟಿನ ಕಳಿಸಿದ್ದ. ಅದೇ ಸಂದರ್ಭದಲ್ಲಿ ಶಿವನ ನೌಕರಾಗಿ ಸುಂಟ್ರ ಗಾಳಿಗೆ ಸುಳಿದು ತೊಟ್ಟಿನ ಹಾರಿ ಕಂಚಾಳ ಬರೆದು ಟಂಗಿಗೆ ಸಿವಾಸಿಗಿಸಿದ್ದ. ಕಟ್ಟಿರ್ವಿ ಕಾವಲಿಟ್ಟಿದ್ದ ರೆಕ್ಕಿ ಚೇಳಿ ಬಿಟ್ಟಿದ್ದ ವಾಯುದೇವರು ಬಂದು ಗಾಳಿ ಬೀಸಿದ್ದ ಗಿಳಿರಾಮ ಬಂದು ಜೋಗ ಹಾಡ್ತಿದ್ದ 7 ಅಡಿ ಅಡಿ ಸೆಸೆನಾರು ಬಂದು ನೆರಳು ಮಾಡಿದ್ದ. ಅದೇ ಸಂದರ್ಭದಲ್ಲಿ ಪರಮಾತ್ಮ ಬಂದು ಜೇನು ತುಪ್ಪ ತಯಾರು ಮಾಡಿದ್ದ ಹೊನ್ನ ಮೂಗಿನ ಹಕ್ಕಿ ಕುಕ್ಕಿ ಕುಕ್ಕಿ ಬಾಯಿ ಒಳಗ ಹನಿ ಹನಿ ಬೀಳುವಂಗ ಮಾಡಿದ್ದ. ಅದೇ ಸಂದರ್ಭದಲ್ಲಿ ಅಕ್ಕವ ಮಾಯವ ಹಾಡು ಕಾಯ್ತು ಬಂದು ಅಳು ಕೂಸಿನ ಕಂಡು ತೊಟ್ಟಿನ ಬಿಚ್ಚಿಕೊಂಡು ಅರಮನೆಗೆ ತಂದು 6 ನರ್ಸಿಗೆ ಹಜ್ಜಾಳಿ 7 ಗೌಡಿಗೆ ಹಜ್ಜಾಳ ಸಾಲದವಳಿ ಹಜ್ಜಾಳ 1000 ಎತ್ತು ಕೊಟ್ಟಾಳ. ಆಡಿನ ಹಿಂದಿನೊಳಗೆ ಅರ್ಧ ಪಾಲು ಕೊಟ್ಟಾಳ. ಹೊನ್ನಿನ ಮನಿ ಬಿಟ್ಟಾಳ, ಚಿನ್ನಿನ ಮನಿ ಬಿಟ್ಟಾಳ, ಬಂಗಾರ ಮನಿ ಬಿಟ್ಟಾಳ, ಸಿಂಗಾರ ಮನಿ ಬಿಟ್ಟಾಳ. ಕಸಿಯಂಗಿ ಹೊಲಿಸ್ಯಾಳ, ಹಸಿಯಾಲು ಕುಡಿಸ್ಯಾಳ, ಖುಷಿಯಾಗಿ ನಕ್ಕಾಳ. ಅಡಿಕೆ ಬಣ್ಣದ ದೋತ್ರ ತೊಡೆ ತುಂಬ ಉಡಿಸ್ಯಾಳ, ಒಂಟು ಮುರಿ ಬಿಟ್ಟಾಳ, ಗಡ್ಡಿಗೆ ಒಬ್ಬ ಹಾಕ್ಯಾಳ, ಚಂದಕ್ಕೆ ದೇವಕ ಹಾಕ್ಯಾಳ, ಛಾಯಕ್ಕೆ ಬಿಳಿಯಂಗಿ ತೊಡ್ಸ್ಯಾಳ. ಗೆರಿಗೆ